ಲೋಕಸಭೆಯಲ್ಲಿ ಕಾಂಗ್ರೆಸ್ ರಾಜ್ಯದಲ್ಲಿ ಡಬಲ್ ಡಿಜಿಟ್ ದಾಟುತ್ತೆ, ಒಟ್ಟು 1/2 ಸೀಟ್ಗಳನ್ನು ನಾವು ಗೆದ್ದೇ ಗೆಲ್ತೀವಿ ಅಂತ ಎಐಸಿಸಿ ಮೀಟಿಂಗ್ನಲ್ಲಿ ಡಿ ಕೆ ಶಿವಕುಮಾರ್ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ನಿನ್ನೆಯಷ್ಟೇ ಎಕ್ಸಿಟ್ ಪೋಲ್ ವರದಿಗಳು ಬಂದಿರೋದ್ರಿಂದ ಅದರಲ್ಲಿ ಕಾಂಗ್ರೆಸ್ಗೆ ಎಲ್ಲ ಸಿಂಗಲ್ ಡಿಜಿಟ್ ಫಲಿತಾಂಶ ಇರೋದ್ರಿಂದ ರಿಪೋರ್ಟ್ನಲ್ಲಿ ಇಲ್ಲ, ನಾವು ಅದಕ್ಕಿಂತ ಹೆಚ್ಚಿನ ಸೀಟ್ಗಳನ್ನು ಗೆಲ್ತೀವಿ ಅನ್ನೋ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ರಾಜ್ಯದಲ್ಲಿ ಹೆಚ್ಚು ಗೆಲ್ತೀವಿ, ಈ ಸಲ ಕೂಡ ಸರ್ವೆ ಫೇಲ್ ಆಗಿದೆ. ನಮ್ಮ ಕಾರ್ಯಕರ್ತರು ಯಾವತ್ತೂ ಕೂಡ ವಿಶ್ವಾಸ ಕಳೆದುಕೊಳ್ಳೋದಿಲ್ಲ. ದೇಶದೆಲ್ಲೆಡೆ ನಮ್ಮ ಕಾರ್ಯಕರ್ತರು ವಿಶ್ವಾಸದಲ್ಲಿದ್ದಾರೆ, ಒಳ್ಳೆ ನಂಬರ್ ಬರುತ್ತೆ ನಮಗೆ ಅಂತ ಭರವಸೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಎಐಸಿಸಿ ಮೀಟಿಂಗ್ನಲ್ಲಿ ಡಿ ಕೆ ಶಿ ಭರವಸೆ ಕೊಟ್ಟಿದ್ದಾರೆ. ಪಬ್ಲಿಕ್ ಲೈಫ್ ಫ್ರಮ್ ಪಾಸ್ಟ್ 40 ಇಯರ್ಸ್ ಐ ಥಿಂಕ್ ಐ ಹವ್ ಕಂಟೆಸ್ಟೆಡ್ 10 elections ಅಂಡ್ 1-8 elections ಕಂಟಿನ್ಯೂಸ್ಲಿ ಅಂಡ್ ಐ ಹವ್ ಕಂಡಕ್ಟೆಡ್ ಸೋ ಮೆನಿ ಎಲೆಕ್ಷನ್ಸ್. ವಿ ಆಲ್ಸೋ ಡೂ ಎ ಸರ್ವೆ, ವಿ ಹ್ಯಾವ್ ಅವರ್ ಓನ್ ಸರ್ವೆ ಡನ್. ಅವರ್ ಸ್ಯಾಂಪಲ್ ಸೈಜಸ್ ವಿಲ್ ಬಿ ಮಿನಿಮಮ್ 40-50,000 ಪರ್ ಕಾನ್ಸ್ಟಿಟ್ಯೂಸಿ. ಆಲ್ ದೀಸ್ ಸರ್ವೇಸ್ ವಿಚ್ ಹ್ಯಾವ್ ಬಿನ್ ಕಲೆಕ್ಟೆಡ್ ದೇ ಮೇ ಬಿ ಅಬೌಟ್ 5,000-6,000 ಅಂಡ್ ಆಲ್. ಸರ್ವೇಸ್ ಕಾಂಟ್ ಬಿ ಡನ್ ಗೋಯಿಂಗ್ ಟು ಎ ವಿಲೇಜ್ sitting at the headquarters of the village and speaking to people. In a village there are a lot of places where there will be colonies, there will be women, there will be all sections of the society. Every section of the society has become different. Now there are 3-4 sections. One is caste, one is candidate, one is caste. Lot of things works with the any constituency which comes out for the polling. What they are showing in Karnataka, it is very astonishing. Even in at the assembly time of Karnataka, they showed 80 seats, 90 seats to the Congress. But I was very confident that I'll have 136 seats. That was my perfect this one. Actually, we planned for 141 was my earlier comment. Then I just, due to we had some 4-5 seats, did not, we had some internal issues, so we lost 4-5, but I stick on to 136, and that was the number we had. Now also, I'm telling you, our number will be more, it will be double digit plus more. Over 2/3 of the seats, we are very confident that the Congress party will win in Karnataka, but they are showing. I think this time again they may fail. I would like to convey to you and the party high command, my workers should not lose confidence. They might have created a lot of hangama in the whatever their EVM, that is issue that might have happened. Why so much discussion is going all over the world on this issue. But I am very confident the people of this country want a change and change for India, and they have voted. I have just traveled across the country, various other states also. I have visited, spoken to various leaders. All the workers are very confident. I am glad to tell you, even in Dharwad, even in Mangalore, where they feel, they see that it is the RSS stronghold, BJP stronghold, where they have not won. Our party cadres are telling that we are going to win Dharwad, we are going to win Dakshina Kannada. When such is the situation, I don't feel that we will lose any in Karnataka. So I would like to assure you that we have done our best, and as far as Karnataka is concerned, India, and we doesn't have any alliance with any other political party, but still we have done very well, and we'll have a very, very good number so that we can contribute to the India. ಸೊ ಇದು ಎಐಸಿಸಿ ಮೀಟಿಂಗ್ನಲ್ಲಿ ಅಂದರೆ ನಿನ್ನೆ ಬಂದಿರುವಂತಹ ಎಕ್ಸಿಟ್ ಪೋಲ್ ರಿಪೋರ್ಟ್ಸ್ಗಳಿಗೆ ಸಂಬಂಧಪಟ್ಟ ಹಾಗೆ ಡಿ ಸಿ ಎಂ ಡಿ ಕೆ ಶಿವಕುಮಾರ್ ಅವರ ಮಾತುಗಳು ಬಹಳ ಕಾನ್ಫಿಡೆಂಟ್ ಆಗಿದ್ದಾರೆ. ಇದು ಯಾವುದೂ ಕೂಡ ನಂಬರ್ಸ್ ಅಲ್ಲ, ನಮ್ದು ಬೇರೆನೇ ಸರ್ವೆ ರಿಪೋರ್ಟ್ ಇದೆ. ಅದರ ಪ್ರಕಾರ ಕಾರ್ಯಕರ್ತರು ಕೊಟ್ಟಿರೋ ರಿಪೋರ್ಟ್ ಪ್ರಕಾರ ನಾವು ಡಬಲ್ ಡಿಜಿಟ್ ಬರ್ತೀವಿ, ಅದರಲ್ಲೇ 1/2 ಸೀಟ್ ಕರ್ನಾಟಕದಲ್ಲಿ ನಮಗೆ ಬಂದೇ ಬರುತ್ತೆ ಅನ್ನೋ ಆತ್ಮವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನಿನ್ನೆ ಬಂದಿರುವಂತಹ ಎಕ್ಸಿಟ್ ಪೋಲ್ ರಿಪೋರ್ಟ್ಗಳನ್ನು ಕಾಂಗ್ರೆಸ್ನ ಎಲ್ಲ ನಾಯಕರು ಕೂಡ ಡಿನೈ ಮಾಡ್ತಾ ಇದ್ದಾರೆ, ಇಲ್ಲ ಅದು ಸತ್ಯದಿಂದ ದೂರ ಇದೆ ಅನ್ನೋ ಮಾತುಗಳನ್ನು ಹೇಳ್ತಿದ್ದಾರೆ. ಕಾರಣ ಕಾಂಗ್ರೆಸ್ಗೆ ಕಡಿಮೆ ನಂಬರ್ಸ್ ಅನ್ನು ಅಲ್ಲಿ ತೋರಿಸಿರೋದ್ರಿಂದ ಅದು ಸಹಜ. ಸರ್ವೆಗಳಲ್ಲಿ ತಮ್ಮ ಪರವಾಗಿ ನಂಬರ್ಸ್ ಬಂದಿಲ್ಲ ಅಂತಂದಾಗ ಸರ್ವೆಗಳೇ ಅಂತಿಮ ಅಲ್ಲ ಅಂತ ಹೇಳೋದು ಪ್ರತಿ ಬಾರಿಯೂ ಕೂಡ ಹಾಗೆ ಆಗುತ್ತೆ. ಸೊ ಕಾಂಗ್ರೆಸ್ ಈಗ ಸದ್ಯ ಅದೇ ಪರಿಸ್ಥಿತಿಯಲ್ಲಿರೋದ್ರಿಂದ ಅದಕ್ಕೆ ಸಂಬಂಧಪಟ್ಟ ಹಾಗೆ ಡಿ ಕೆ ಶಿವಕುಮಾರ್ ಮಾತಾಡಿದ್ದಾರೆ, ಒಂದಷ್ಟು ವಿವರಣೆ ಕೂಡ ಕೊಟ್ಟಿದ್ದಾರೆ. ಬಹಳಷ್ಟು ಕಡೆಗಳು ಎಲ್ಲಿ ಬಿಜೆಪಿಯ ಕೇಡರ್ ಅಥವಾ RSS ನ ಕೇಡರ್ ದೊಡ್ಡ ಮಟ್ಟದಲ್ಲಿದೆಯೋ ಅಂಥ ಕಡೆಗಳಲ್ಲೂ ಕೂಡ ಈ ಬಾರಿ ಅವರು ಸ್ಥಾನ ಕಳ್ಕೊಳ್ತಾರೆ. ನಮ್ಮ ಕಾರ್ಯಕರ್ತರು ಅಷ್ಟು ಆತ್ಮವಿಶ್ವಾಸದಲ್ಲಿ ಇರೋದ್ರಿಂದಾನೇ ನಾವು ಡಬಲ್ ಡಿಜಿಟ್ ತಲುಪ್ತೀವಿ. 1/2 ಭಾಗದಷ್ಟು ಅಂದರೆ 10 ಒಂದು 18 ಸೀಟ್ವರೆಗೂ ಕೂಡ ನಮಗೆ ವಿಶ್ವಾಸ ಇದೆ ರಾಜ್ಯದಲ್ಲಿ ಗಳಿಸೋದು ಅನ್ನುವಂಥ ಮಾತನ್ನ ಡಿ ಸಿ ಎಂ ಡಿ ಕೆ ಶಿವಕುಮಾರ್ ಹೇಳ್ತಾ ಇದ್ದಾರೆ. ಫೈನಲಿ 4ನೇ ತಾರೀಕು ಗೊತ್ತಾಗಬೇಕು. ಅಂದರೆ ಸರ್ವೆಗಳೇ ಸಂಪೂರ್ಣವಾಗಿ ಸತ್ಯವಾಗುತ್ತೆ ಅಂತಲ್ಲ, ಹಾಗಂತ ಸಂಪೂರ್ಣ ತಲೆಕೆಳಗಾಗುವಂಥ ರಿಪೋರ್ಟ್ ಕೂಡ ಬರುತ್ತೆ ಸರ್ವೆಗಳಲ್ಲಿ ಅಂತ ಕೂಡ ಹೇಳೋದಕ್ಕೆ ಸಾಧ್ಯ ಇಲ್ಲ.
ಅವ್ರು ಹೇಳೋ ಪ್ರಕಾರ ಇವ್ರು ಕಲೆಕ್ಟ್ ಮಾಡಿರುವಂತಹ ಸ್ಯಾಂಪಲ್ಸ್ ಇದೆಯಲ್ಲ ಅದು ಇಡೀ ಜನರ ಅಭಿಪ್ರಾಯ ಅಲ್ಲ, ಒಂದು 5-10,000 ಸ್ಯಾಂಪಲ್ಸ್ ಅಷ್ಟೇ ಅಂತ. ನ್ಯೂಸ್ ಫಸ್ಟ್, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.